ಬೆಳಗಿದ ಅರಿವಿನ ಹಣತೆಯು ನಮ್ಮ ವಿವೇಕಾನಂದರು, ಭಾರತಾಂಬೆಯ ಪುಣ್ಯ ಪುತ್ರರು, ವೀರ ಸನ್ಯಾಸಿ ಧೀರರು, ನವಯುಗದ ಕ್ರಾಂತಿ ಪುರುಷರು, ಎನ್ನ ಮನದೊಡೆಯರು. ಧರ್ಮ ಸಂಸ್ಕೃತಿ ಸಾರವ ಸಾರಿದ ದಿವ್ಯ ಚೇತನನು ನರೇಂದ್ರನಾಗಿ ಜನಿಸಿ ಇಲ್ಲಿ ವಿದ್ಯೆಯನ್ನು ವರಸಿ, ರಾಮಕೃಷ್ಣರ ಪಾದ ಕಮಲದಿ ಭಕ್ತಿಯನ್ನು ಬೆಳೆಸಿ. ಶೂನ್ಯ ಭಾವದಲ್ಲಿ ಮಿಂದೆದ್ದು ವಿಶ್ವವನ್ನು ಆವರಿಸಿ, ಬಡವ ದೀನರ ಸೇವೆಯೇ ಪರಮ ಧರ್ಮವೆಂದು ಸಾರಿಸಿ, ಚಿಕಾಗೋ ನಗರದ ಸಭೆಯಲ್ಲಿ ಸೋದರ ಸೋದರಿಯರ ಎಂದಿರಿ, ಹಿಂದೂ ಧರ್ಮದ ಘನತೆಯನ್ನು ಜಗದ ಗಲಕ್ಕೆ ಹರವಿದಿರಿ, ಅಜ್ಞಾನದ ಕತ್ತಲೆಯನ್ನು ಜ್ಞಾನದಿಂದ ಅಳಿಸಿದಿರಿ, ಭಾರತದ ಭವ್ಯ ಪರಂಪರೆಯ ಶಿಖರವನ್ನು ಏರಿಸಿದಿರಿ. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬ ಮಂತ್ರವ ನೀಡಿ ಯುವ ಶಕ್ತಿಯನ್ನು ಬಡಿದೆಬ್ಬಿಸಿದಿರಿ. ಕೇಸರಿ ವಸ್ತ್ರದ ತೇಜದಿ ಧರಿಸಿ ಹಿಮಾಲಯದಂತೆ ಶೋಭಿಸಿದಿರಿ. ಭಾರತೀಯರ ಎದೆಯಲಿ ದೇಶಭಕ್ತಿಯ ಕಿಚ್ಚು ಹಚ್ಚಿದಿರಿ. ಮಾನವನ ಸೇವೆಯೇ ಮಾಧವನ ಸೇವೆಯೆಂದಿರಿ, ಜಾತಿ ಮತದ ಬೇಲಿಗಳನ್ನು ಪ್ರೀತಿಯಿಂದ ದಾಟಿದಿರಿ. ನಿಮ್ಮ ನುಡಿಗಳೇ ನಮಗೆ ದಾರಿ, ನಿಮ್ಮ ನಡೆಯೇ ನಮ್ಮ ಗುರಿ, ಜಗತ್ತಿನೆದುರು ಭಾರತವನ್ನು ಮತ್ತೆ ಗುರುವನ್ನಾಗಿಸಿರಿ. ಸಿಂಹ ಗರ್ಜನೆಯ ನಾದದಲ್ಲಿ ಗುಲಾಮಗಿರಿಯ ಸರಿಸಿದಿರಿ, ಆತ್ಮಬಲದ ಮಂತ್ರದಲ್ಲಿ ನವಶಕ್ತಿಯನ್ನು ತುಂಬಿದಿರಿ. ಸಾಗರದಾಚೆಗೂ ಭಾರತದ ಕೀರ್ತಿ ಪತಾಕೆ ಹಾರಿಸಿ, 100 ಯುಗಕ್ಕೆ ಸಾಲುವಂಥ ವಿಚಾರಧಾರೆ ಬೀರಿದಿರಿ. ಮತ್ತೆ ಹುಟ್ಟಿ ಬನ್ನಿ ನೀವು ಭಾರತದ ಮಣ್ಣಲ್ಲಿ, ನಿಮ್ಮ ಶಕ್ತಿಯೇ ತುಂಬಿರಲಿ ಯುವ ಜನರ ಕಣ್ಣಲ್ಲಿ. ಅಭಯ ಹಸ್ತ ತೋರಿ ಮುನ್ನಡೆಸಿರಿ ನಾಡನು, ಯುಗ ಯುಗಾಂತರಕ್ಕೂ ಮರೆಯವು ನಿಮ್ಮ ಈ ಋಣವನು.